ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ವೆಲ್ಕಮ್ ಟು ಅರಿಯನ್ ಮೀ ಟಾಕ್ಸ್. ನಾನು ನಿಮ್ಮ ಹರ್ಷ. ನಾನು ಸೂಪರಾಗಿ, ನೀವೆಲ್ಲ ಸೂಪರ್ ಸೇಬಿ ಉಪ್ಪರಾಗಿರಬೇಕು ಅಂತ ಕೋರ್ಕೊತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನು ಅಂದರೆ, ತುಂಬ ಜನ ನಮಗೆ ಕಮೆಂಟ್ ಮಾಡಿ ತಿಳಿಸಿದ್ದು ಏನು ಅಂದರೆ, ಈ ಪಿಗ್ಮೆಂಟೇಷನ್ ಬಂಗು ಅಂತೀವಲ್ವ, ಈ ಏರಿಯಲ್ಲೆಲ್ಲ ಬರ್ತಾ ಇರುತ್ತೆ ಅಂದರೆ ಪಿಗ್ಮೆಂಟೇಷನ್ಸು, ಇದಕ್ಕೆ ಯಾವುದಾದ್ರೂ ಸೊಲ್ಯೂಷನ್ ತೋರಿಸಿ ಅಂತ ಕೇಳಿದರು. ಸೊ ಅದಕ್ಕೋಸ್ಕರನೇ, ಸೊ ಯಾರು ಮೆಸೇಜ್ ಮಾಡಿದ್ರು ಅವ್ರಿಗೆ ವಿಡಿಯೋ ಸ್ವಲ್ಪ ಲೇಟ್ ಆಗ್ತಾ ಇದೆ, ಸೊ ಸಾರಿ ಅದಕ್ಕೋಸ್ಕರ. ಸೊ ನೀವು ಮೆಸೇಜ್ ಮಾಡಿದ್ಮೇಲೆ ನಾವು ಖಂಡಿತವಾಗ್ಲೂ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀವಿ, ಬಟ್ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಓಕೆನಾ. ಸೊ ಈ ವಿಡಿಯೋಲಿ ನಾನು ಒಂದು ಸೂಪರಾಗಿ ವರ್ಕ್ ಆಗುವಂತಹ ಹೋಮ್ ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ ಪಿಗ್ಮೆಂಟೇಷನ್ಗೆ. ನ್ಯಾಚುರಲಾಗಿ ಯಾವ ರೀತಿ ನಾವು ಪಿಗ್ಮೆಂಟೇಷನ್ಸ್ನ ಕಡಿಮೆ ಮಾಡ್ಕೋಬಹುದು ಅಂತ, ಮತ್ತು ಈ ವಿಡಿಯೋಲಿ ನಾನು ಪಿಗ್ಮೆಂಟೇಷನ್ ಎರಡು ರೀತಿ ಇರುತ್ತೆ ಅದನ್ನು ಸಹ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ವಿಡಿಯೋನ ಎಂಡೋರ್ಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆ ಅಂದರೆ ಈ ವಿಡಿಯೋಲಿ ಸಾಕಷ್ಟು ಟಿಪ್ಗಳಿರುತ್ತೆ ಮತ್ತು ಇನ್ಫಾರ್ಮೇಷನ್ನು ಸಹ ಇರುತ್ತೆ. ಹಾಗಾದರೆ ಬನ್ನಿ ಈಗ ನೋಡೋಣ ಪಿಗ್ಮೆಂಟೇಷನ್ಸ್ ಅಂದರೆ ಏನು ಮತ್ತು ಯಾವ ರೀತಿ ಅದನ್ನು ಟ್ರೀಟ್ ಮಾಡೋದು ಅಂತ. ಸೊ ರೆಮಿಡಿನ ನೋಡೋಕ್ಕೆ ಮುಂಚೆ ಫಸ್ಟು ನಾವು ಪಿಗ್ಮೆಂಟೇಷನ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ, ಮತ್ತು ಯಾರಿಗೆ ಈ ಪಿಗ್ಮೆಂಟೇಷನ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ ಅನ್ನೋದನ್ನು ಸಹ ತಿಳ್ಕೊಳ್ಳೋಣ. ನೋಡಿ, ಗಂಡಸರಿಗೆ ಕಂಪೇರ್ ಮಾಡಿದ್ರೆ ಹೆಂಗಸರಿಗೆ ಈ ಬೊಂಗು ಅನ್ನೋ ಸಮಸ್ಯೆ ತುಂಬ ಜಾಸ್ತಿ ಕಾಣಿಸ್ಕೊತಾ ಇರುತ್ತೆ. ಗಂಡಸರಿಗೆ ಅಷ್ಟೊಂದು ಸಮಸ್ಯೆ ಇರೋದಿಲ್ಲ, ಹೆಂಗಸರಿಗೆ ಜಾಸ್ತಿ ಇರುತ್ತೆ ಈ ಬೊಂಗು ಅನ್ನೋದು. ಸೊ ಪಿಗ್ಮೆಂಟೇಷನ್ ಅಂದರೆ ಈ ಡಾರ್ಕ್ ಸ್ಪಾಟ್ಸು ಕಲೆಕ್ಟ್ ಆಗ್ತಾ ಇರುತ್ತೆ ನಮ್ಮ ಸ್ಕಿನ್ ಮೇಲೆ. ನೋಡಿ, ಈ ಜಾಗದಲ್ಲಿ ಇಲ್ಲಾಂದರೆ ಮೂಗಿನ ಭಾಗದಲ್ಲಿ, ಇಲ್ಲ ಇಲ್ಲಿ ಲಿಪ್ಸ್ ಹತ್ರ, ಮತ್ತು ಸ್ವಲ್ಪ ಜನಕ್ಕೆ ಕೈಯಲ್ಲಿ, ಈ ರೀತಿ ಬೇರೆ ಬೇರೆ ಜಾಗದಲ್ಲಿ ಕಪ್ಪು ಕಲೆಗಳು ಸ್ಟೋರ್ ಆಗ್ತಾ ಇರುತ್ತೆ, ಅದನ್ನು ನಾವು ಪಿಗ್ಮೆಂಟೇಷನ್ ಅಂತ ಕರಿತೀವಿ. ಸೊ ಕನ್ನಡದಲ್ಲಿ ಬೊಂಗು ಅಲ್ವಾ. ಸೊ ಈ ಬೊಂಗು ಅನ್ನೋ ಸಮಸ್ಯೆ ತುಂಬ ಜನಕ್ಕೆ ಫೇಸ್ ಮಾಡ್ತಾ ಇರ್ತಾರೆ, ಎಕ್ಸ್ಪೆಷಲಿ ಲೇಡೀಸಲ್ಲಂತೂ ಈ ಬೊಂಗು ಅನ್ನೋ ಸಮಸ್ಯೆ ತುಂಬ ಜಾಸ್ತಿ ಇರುತ್ತೆ. ಮತ್ತು ತುಂಬ ವಯಸ್ಸಾಗಿರೋರ್ಗೂ ಸಹ ಈ ಬೊಂಗು ಅನ್ನೋ ಸಮಸ್ಯೆನೂ ಸರ್ವೇ ಸಾಮಾನ್ಯ. ಹಾಗಂತ ಹೇಗಿದ್ರು ವಯಸ್ಸಾದಮೇಲೆ ಈ ಪಿಗ್ಮೆಂಟೇಷನ್ಸ್ ಬರುತ್ತೆ ಅಂತ ನಾವು ಹಾಗೆ ನೆಗ್ಲೆಕ್ಟ್ ಮಾಡಬಾರ್ದು. ಈ ಪಿಗ್ಮೆಂಟೇಷನ್ ಅನ್ನೋದು ತುಂಬ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಟ್ರೀಟ್ಮೆಂಟ್ ಅನ್ನೋದನ್ನು ತೊಗೊಂಡಿದ್ದೀರಾ ಅಂದರೆ ನಿಮಗೆ ಲೈಫ್ ಲಾಂಗು ಪಿಗ್ಮೆಂಟೇಷನ್ಸು ಇರೋದಿಲ್ಲ. ಸೊ ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗ್ ಸ್ಟೇಜಿಂದನೇ ನಿಮಗೆ ಪಿಗ್ಮೆಂಟೇಷನ್ ಕಾಣಿಸ್ಕೊತಾ ಇದೆಯಾ ಅಂದಿದ ತಕ್ಷಣವೇ ನೀವು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ, ಸೊ ನೀವು ಆರಾಮಾಗಿ ಆ ಪಿಗ್ಮೆಂಟೇಷನಿಂದ ದೂರ ಇಡಬಹುದು. ಸೊ ನೆಕ್ಸ್ಟು, ಈ ಪಿಗ್ಮೆಂಟೇಷನ್ ಯಾರಲ್ಲಿ ತುಂಬ ಕಾಣಿಸ್ಕೊಳುತ್ತೆ ಅಂದರೆ, ನೋಡಿ, ತುಂಬ ಡಾರ್ಕ್ ಸ್ಕಿನ್ ಟೋನ್ ಇರುತ್ತಲ್ವ, ಅವ್ರಿಗೆ ಈ ಪಿಗ್ಮೆಂಟೇಷನ್ ತುಂಬ ಜಾಸ್ತಿ ಇರುತ್ತೆ. ವೈಟಾಗಿರೋರ್ಗೂ ಸ್ವಲ್ಪ ಇರುತ್ತೆ, ಬಟ್ ಕಂಪೇರ್ ಟು ಡಾರ್ಕ್ ಸ್ಕಿನ್ ವೈಟಾಗಿರೋರಿಗೆ ಸ್ವಲ್ಪ ಕಡಿಮೆ ಇರುತ್ತೆ ಅಷ್ಟೇ, ಡಾರ್ಕ್ ಸ್ಕಿನ್ಗೆ ಜಾಸ್ತಿ. ಈ ಪಿಗ್ಮೆಂಟೇಷನ್ ಆಗೋದಕ್ಕೆ ಕಾರಣಗಳೇನು ಅಂದರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ನಮಗೆ ಪಿಗ್ಮೆಂಟೇಷನ್ ಅದಾಗುತ್ತೆ, ಮತ್ತು ಡಯಾಬಿಟಿಕ್ಸ್ ಬಂದಾಗೂ ಸಹ ಪಿಗ್ಮೆಂಟೇಷನ್ಸ್ ಬರುತ್ತೆ, ಒಬೆಸಿಟಿ, ಥೈರಾಯ್ಡ್ ಪ್ರಾಬ್ಲಮ್ಮು, ಮತ್ತು ಪೀರಿಯಡ್ಸು ಸರಿಯಾಗಿ ಆಗದೇ ಇರೋ ಟೈಮಲ್ಲೂ ಸಹ ನಮಗೆ ಪಿಗ್ಮೆಂಟೇಷನ್ಸ್ ಅನ್ನೋದು ಕಾಣಿಸ್ಕೊತಾ ಇರುತ್ತೆ. ಸೊ ಈ ರೀತಿ ಏನಾದರೂ ನಿಮಗೆ ಸಮಸ್ಯೆಗಳಿತ್ತು ಅಂದರೆ, ನೀವು ಫಸ್ಟು ನೀವು ನಿಮ್ಮ ಥೈರಾಯ್ಡು ಮತ್ತು ಒಬೆಸಿಟಿ ಇಲ್ಲಾಂದರೆ ಡಯಾಬಿಟಿಕ್ಸು, ಪ್ರೆಗ್ನೆನ್ಸಿ ಇವೆಲ್ಲದನ್ನು ಸಹ ಕ್ಲಿಯರ್ ಮಾಡಿಕೊಂಡು ನೀವು ಹೋಮ್ ರೆಮಿಡೀಸ್ನ ಟ್ರೈ ಮಾಡಬೇಕು. ಆಗ ನಿಮಗೆ ರಿಸಲ್ಟ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಎಲ್ಲ ಪ್ರಾಬ್ಲಮ್ಸ್ ಇದ್ದು ನೀವು ಹೋಮ್ ರೆಮಿಡೀಸ್ನ ಟ್ರೈ ಮಾಡಿದ್ದೀರಾ ಅಂದರೆ ನಿಮಗೆ ಅಷ್ಟು ಬೇಗ ರಿಸಲ್ಟ್ ಅನ್ನೋದು ಸಿಗೋದಿಲ್ಲ. ಸೊ ಅದಕ್ಕೆ ಫಸ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ತುಂಬ ಲೇಡೀಸ್ಗೆ ಆಗ್ತಾ ಇರುವಂತಹ ಸಮಸ್ಯೆ. ಸೊ ಅದಕ್ಕೋಸ್ಕರ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಚೇಂಜಸ್ನ ಚೇಂಜ್ ಮಾಡಿಕೊಂಡು ಆಮೇಲೆ ನಾವು ಹೋಮ್ ರೆಮಿಡೀಸ್ ಅನ್ನೋದನ್ನು ಟ್ರೈ ಮಾಡಬೇಕು. ಸೊ ಈ ಪಿಗ್ಮೆಂಟೇಷನ್ ಬಂದು ನಮ್ಮ ಸ್ಕಿನ್ನಲ್ಲಿ ಎರಡು ಸ್ಟೇಜಸ್ಸಾಗಿ ಡಿವೈಡ್ ಆಗುತ್ತೆ. ಫಸ್ಟ್ ಬಂದು ಎಪಿಡರ್ಮಿಸ್ ಅನ್ನೋದು, ಮತ್ತು ಡರ್ಮಿಸ್. ಈ ಎಪಿಡರ್ಮಿಸ್ ಅಂದರೆ ಈ ಮೇಲೆಗಡೆ ಇರುವಂತಹ ಸ್ಕಿನ್, ಡರ್ಮಿಸ್ ಅಂದರೆ ಸ್ಕಿನ್ನಿನ ಒಳಭಾಗದಲ್ಲಿರೋದು. ಸೊ ನಮಗೇನಾದರೂ ಪಿಗ್ಮೆಂಟೇಷನ್ ಅನ್ನೋದು ಈ ಎಪಿಡರ್ಮಿಸ್ ಅಂದರೆ ಮೇಲೆ ಭಾಗದಲ್ಲಿ ಪಿಗ್ಮೆಂಟೇಷನ್ ಇತ್ತು ಅಂದರೆ, ನಿಮಗೆ ಈಸಿಯಾಗಿ ನೀವು ಯಾವುದೇ ಹೋಮ್ ರೆಮಿಡೀಸ್ ಆಗಲಿ, ಇಲ್ಲ ಕ್ರೀಮ್ಸು, ಲೋಷನ್ಸ್ ಇಂಥವನ್ನ ಯೂಸ್ ಮಾಡಿದ್ದೀರಾ ಅಂದರೆ ನಿಮಗೆ ಈಸಿಯಾಗಿ ಪಿಗ್ಮೆಂಟೇಷನ್ ಅನ್ನೋದು ಕಡಿಮೆ ಆಗೋಗುತ್ತೆ. ಯಾಕೆ ಅಂದರೆ ಈ ಎಪಿಡರ್ಮಿಸಲ್ಲಿರುವಂತಹ ಸ್ಕಿನ್ ಬಂದು ನಮಗೆ ರಿಮೂವ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಈಸಿಯಾಗಿ ನೀವು ಪಿಗ್ಮೆಂಟೇಷನ್ನಿಂದ ದೂರ ಇಡಬಹುದು. ಸೊ ನಿಮ್ಮ ಪಿಗ್ಮೆಂಟೇಷನ್ ಏನಾದರೂ ಡರ್ಮಿಸ್ ಅಂದರೆ ಸ್ಕಿನ್ನಿನ ಒಳಭಾಗಕ್ಕೆ ಹೋಗಿತ್ತು ಅಂದರೆ, ನೀವು ಖಂಡಿತವಾಗ್ಲೂ ನೀವು ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಡಾಕ್ಟರ್ಸ್ ಅದನ್ನು ರಿಮೂವ್ ಮಾಡ್ತಾರೆ.
ಸೊ ತುಂಬ ಜನ ಹೋಮ್ ರೆಮಿಡೀಸು ಕ್ರೀಮ್ಸು ಅದು ಇದು ಎಲ್ಲನೂ ಸಹ ಅಪ್ಲೈ ಮಾಡಿ ಟ್ರೈ ಮಾಡ್ತಾ ಇರ್ತೀವಿ, ಆದರೆ ಸ್ವಲ್ಪ ಜನಕ್ಕೆ ಪಿಗ್ಮೆಂಟೇಷನ್ ಅನ್ನೋದು ಬೇಗ ಕಡಿಮೆ ಆಗುತ್ತೆ ಆ್ಯಂಡ್ ಇನ್ನೂ ಸ್ವಲ್ಪ ಜನಕ್ಕೆ ಪಿಗ್ಮೆಂಟೇಷನ್ಸ್ ಅನ್ನೋದು ಹೋಗೋದೇ ಇಲ್ಲ. ಸೊ ಯಾಕೆ ಹೋಗೋದಿಲ್ಲ ಅಂದರೆ ಅಂಥವ್ರಿಗೆ ಪಿಗ್ಮೆಂಟೇಷನ್ ಅದು ಬಂದುಬಿಟ್ಟು ನಮ್ಮ ಸ್ಕಿನ್ನಿನ ಒಳಭಾಗದಲ್ಲಿ ಸೇರಿಕೊಂಡಿರುತ್ತೆ, ಆಗ ನಮಗೆ ಪಿಗ್ಮೆಂಟೇಷನು ಬೇಗ ಕಡಿಮೆ ಆಗೋದಿಲ್ಲ. ಖಂಡಿತವಾಗ್ಲೂ ನಿಮಗೇನಾದರೂ ಡರ್ಮಿಸಲ್ಲಿ ಅಂದರೆ ಒಳಭಾಗದಲ್ಲಿ ನಿಮಗೇನಾದರೂ ಪಿಗ್ಮೆಂಟೇಷನ್ ಇತ್ತು ಅಂದರೆ ಪ್ಲೀಸ್ ನೀವೊಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಮೇಲೆ ಭಾಗದಲ್ಲಿ ಇತ್ತು ಅಂದರೆ ನಿಮಗೆ ಆರಾಮಾಗಿ ಹೋಮ್ ರೆಮಿಡೀಸಲ್ಲಿ ಕಡಿಮೆ ಆಗೋಗುತ್ತೆ. ಹಾಗಾದರೆ ಈಗ ಆ ಹೋಮ್ ರೆಮಿಡಿ ಯಾವುದು ಅಂತ ನೋಡೋಣ. ಸೊ ನಾನು ತೋರಿಸ್ತಾ ಇರುವಂತಹ ಹೋಮ್ ರೆಮಿಡಿ ಬಂದು ಆಲೂಗಡ್ಡೆ. ಎಸ್, ಆಲೂಗಡ್ಡೆನೇ. ಸೊ ಈ ಆಲೂಗಡ್ಡೆ ಬಂದು ನಮ್ಮ ಸ್ಕಿನ್ನಲ್ಲಿರುವಂತಹ ಡಾರ್ಕ್ನೆಸ್ನ ಕ್ಲಿಯರ್ ಮಾಡೋದಕ್ಕೆ ಅಮೇಝಿಂಗ್ ಆಗಿ ವರ್ಕ್ ಆಗುತ್ತೆ. ಸೊ ಇಲ್ಲಿ ನಾನು ತೋರಿಸ್ತಾ ಇರುವಂತಹ ಎಲ್ಲ ಪ್ಯಾಕು ಸ್ಕ್ರಬ್ಬು ಎಲ್ಲನೂ ಸಹ ಆಲೂಗಡ್ಡೆಯಿಂದನೇ ಮಾಡ್ತಾ ಇರೋದು, ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟು. ಸೊ ಈ ಪೊಟ್ಯಾಟೋಯಿಂದ ನಾನು ಮೂರು ಸ್ಟೆಪ್ಪನ್ನು ತೋರಿಸ್ತಾ ಇದ್ದೀನಿ. ಒಂದು ಬಂದು ಕ್ಲೆನ್ಸರು, ಮತ್ತು ಸ್ಕ್ರಬ್ಬು, ಮತ್ತು ಫೇಸ್ ಪ್ಯಾಕು. ಸೊ ಈ ಮೂರು ಸ್ಟೆಪ್ಪನ್ನು ವಿಡಿಯೋ ಸ್ಕಿಪ್ ಮಾಡಿದ ಹೆಂಡೋರ್ಗೂ ನೋಡಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಹಾಗಾದರೆ ಬನ್ನಿ ಈಗ ನೋಡೋಣ. ಈಗ ಫಸ್ಟು ಒಂದು ಆಲೂಗಡ್ಡೆಯನ್ನು ತಗೋಬೇಕು. ಆಲೂಗಡ್ಡೆ ಮೇಲ್ಭಾಗದಲ್ಲಿರುವಂತಹ ಸಿಪ್ಪೆಯನ್ನೆಲ್ಲ ತೆಗಿಬೇಕಾಗುತ್ತೆ, ನೀಟಾಗಿ ಕ್ಲೀನ್ ಮಾಡಿಕೊಂಡು. ಈಗ ಈ ಆಲೂಗಡ್ಡೆಯನ್ನು ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡ್ಕೋಬೇಕು. ಪೀಸಸ್ ಆಗಿ ಕಟ್ ಮಾಡಿದ್ದಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಇಲ್ಲಿ ರುಬ್ಬುವಾಗ ಯಾವುದೇ ರೀತಿಯಾದ ನೀರನ್ನು ಸೇರಿಸ್ಕೋಬಾರ್ದು, ಹಾಗೇ ರುಬ್ಬಬೇಕು. ಈಗ ಒಂದು ಕಪ್ ತಗೊಂಡು ಇಲ್ಲಿ ರುಬ್ಬಿಟ್ಟಿರುವಂತಹ ಆಲೂಗಡ್ಡೆ ಪೇಸ್ಟ್ ಒಂದು ಟೀಸ್ಪೂನ್ ತಗೊಂಡ್ರೆ 2 ಟೀಸ್ಪೂನಷ್ಟು ಹಸಿ ಹಾಲನ್ನು ಬೆರೆಸ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಈಗ ನಾವು ಮಿಕ್ಸ್ ಮಾಡಿಟ್ಟಿರುವಂತಹ ಆಲೂಗಡ್ಡೆ ಮತ್ತು ಹಸಿ ಹಾಲಿನ ಪೇಸ್ಟನ್ನು ನಾವು ಈ ರೀತಿ ಚೆನ್ನಾಗಿ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಅಪ್ಲೈ ಮಾಡಿಕೊಂಡು ನೈಸಾಗಿ ಜೆಂಟಲಾಗಿ ನೀವು ಫೇಸ್ ಮೇಲೆ ಸ್ಕ್ರಬ್ ಅನ್ನೋದನ್ನು ಮಾಡ್ಕೊಳ್ಳಿ. ಸೊ ಇದು ಬಂದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಪಿಗ್ಮೆಂಟೇಷನ್ ಇರೋರಿಗೆ. ಮತ್ತು ನಿಮಗೆ ಎಲ್ಲೆಲ್ಲಿ ತುಂಬ ಕಪ್ಪು ಕಲೆಗಳಿರುತ್ತಲ್ವ, ಅಂದರೆ ಚೀಕ್ಸ್ ಮೇಲೆ, ನೋಸ್ ಮೇಲೆ, ಲಿಪ್ಸ್ ಹತ್ರ, ಅಲ್ಲಿ ತುಂಬ ಜಾಸ್ತಿ ಹೊತ್ತು ಫೋಕಸ್ ಅನ್ನೋದನ್ನು ಮಾಡಿ ತುಂಬ ಜಾಸ್ತಿ ಹೊತ್ತು ಮಸಾಜ್ ಅನ್ನೋದನ್ನು ಕೊಡಿ. ಓಕೆನಾ? ಎಲ್ಲಿ ನಿಮಗೆ ಬೊಂಗು ಇರುತ್ತೆ ಆ ಏರಿಯಲ್ಲಿ ನೀವು ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೋಬೇಕು. ಇದನ್ನು ಇಲ್ಲ ಅಂದ್ರೂ ನೀವು 4-5 ನಿಮಿಷಗಳ ಕಾಲ ನೀವು ಚೆನ್ನಾಗಿ ಈ ರೀತಿ ಮಸಾಜ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಟು ನೀವು ಮತ್ತೆ ಫೇಸ್ ವಾಶ್ ಅನ್ನೋದನ್ನು ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ಬಂದು ಸ್ಕ್ರಬ್. ಇದನ್ನು ಮಾಡೋದಕ್ಕೆ ಒಂದು ಬೌಲಲ್ಲಿ ನಾನು 1 ಟೇಬಲ್ಸ್ಪೂನಷ್ಟು ಅಕ್ಕಿ ಹಸಿಟ್ಟು, ಮತ್ತು ನೆಕ್ಸ್ಟು ರೋಸ್ ವಾಟರನ್ನು ಸಹ 1 ಟೇಬಲ್ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನಾವು ರುಬ್ಬಿಟ್ಟಿದ್ದಂತಹ ಪೊಟ್ಯಾಟೊ ಪೇಸ್ಟನ್ನು 1 ಟೇಬಲ್ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದು ಸ್ಕ್ರಬ್ ಕನ್ಸಿಸ್ಟೆನ್ಸಿಯಾಗಿ ಬರಬೇಕು. ಸ್ವಲ್ಪ ಏನಾದರೂ ಲಿಕ್ವಿಡ್ ಆಯಿತು ಅಂದರೆ ನೀವು ಇನ್ನು ಸ್ವಲ್ಪ ಅಕ್ಕಿ ಹಸಿಟ್ಟನ್ನು ಹಾಕ್ಕೊಳ್ಳಿ. ಗಟ್ಟಿ ಆಯಿತು ಅಂದರೆ ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬಹುದು. ಇದನ್ನು ನೀವು ಫೇಸ್ ಮೇಲೆ ಚೆನ್ನಾಗಿ ಒಂದು 3 ನಿಮಿಷದ ಕಾಲ ಸ್ಕ್ರಬ್ ಅನ್ನೋದನ್ನು ಮಾಡ್ಕೊಳ್ಳಿ. ನಿಮಗೆ ಎಲ್ಲಿ ಪಿಗ್ಮೆಂಟೇಷನ್ ಜಾಸ್ತಿ ಇರುತ್ತೋ ಅಲ್ಲಿ ಜಾಸ್ತಿ ಹೊತ್ತು ಫೋಕಸ್ ಅನ್ನೋದನ್ನು ಮಾಡಬೇಕು, ಅಲ್ಲಿ ಜಾಸ್ತಿ ಹೊತ್ತು ಸ್ಕ್ರಬ್ ಅನ್ನೋದನ್ನು ಮಾಡಿ. ಸೊ ಸ್ಕ್ರಬ್ ಮಾಡುವಾಗ ನಿಮ್ಮ ಸ್ಕಿನ್ ಮೇಲೆ ಕೆಳಗಡೆಯಿಂದ ಮೇಲಕ್ಕೆ, ಮೇಲೆಯಿಂದ ಕೆಳಕ್ಕೆ ಆ ರೀತಿ ಮಸಾಜ್ ಅನ್ನೋದನ್ನು ಕೊಡಬೇಕು. ಸರ್ಕ್ಯುಲರ್ ಮೋಷನ್ನು ಅಲ್ಲಿ ವಿಡಿಯೋಲಿ ಕಾಣಿಸ್ತಾ ಇರೋ ರೀತಿಯಲ್ಲಿ ನೀವು ಚೆನ್ನಾಗಿ ಸ್ಕ್ರಬ್ ಅನ್ನೋದನ್ನು ಮಾಡ್ಕೋಬೇಕು. ಈ ರೀತಿ ಸ್ಕ್ರಬ್ ಮಾಡಿದಾಗ ನಮ್ಮ ಸ್ಕಿನ್ ಮೇಲಿರುವಂತಹ ಡೆಡ್ ಸ್ಕಿನ್ ಆಗಿರ್ಬೋದು, ಇಲ್ಲಾಂದರೆ ಪಿಗ್ಮೆಂಟ್ಸ್ ಆಗಿರ್ಬೋದು, ಇವೆಲ್ಲನೂ ಅಷ್ಟೇ ಚೆನ್ನಾಗಿ ರಿಮೂವ್ ಆಗುತ್ತೆ. ಸೊ ಈ ರೀತಿ ನೀವು 3 ನಿಮಿಷ ನೀವು ಚೆನ್ನಾಗಿ ಮಸಾಜ್ ಅನ್ನೋದನ್ನು ಕೊಡಬೇಕು. 3 ನಿಮಿಷ ಆದಮೇಲೆ ಇದನ್ನು ಇನ್ನೊಂದು 5 ನಿಮಿಷ ನೀವು ಇದೇ ರೀತಿ ಪ್ಯಾಕ್ ಥರ ಹಾಕ್ಕೊಂಡು ಇದನ್ನು ಬಿಟ್ಬಿಟ್ಟು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡಬೇಕಾಗುತ್ತೆ. ಸೊ ಈಗ 5 ಮಿನಿಟ್ಸು ಡ್ರೈ ಆಗೋಕ್ಕೆ ಬಿಟ್ಟಿದ್ದಾದಮೇಲೆ ಒಂದು ಬೌಲ್ ತಗೊಂಡು ಅದರಲ್ಲಿ ನೀರು ತಗೊಂಡು ಈ ರೀತಿ ಕೈಯನ್ನು ವೆಟ್ ಮಾಡಿ ನಮ್ಮ ಫೇಸ್ ಮೇಲೆಲ್ಲ ವೆಟ್ ಮಾಡ್ಕೋಬೇಕಾಗುತ್ತೆ. ಸೊ ವೆಟ್ ಮಾಡಿದ್ಮೇಲೆ ಮತ್ತೆ ನಾವು ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಸ್ಕ್ರಬ್ ಮಾಡ್ತಾ ಮಾಡ್ತಾ ಫೇಸ್ ಮೇಲಿರುವಂತಹ ಸ್ಕ್ರಬ್ ಎಲ್ಲ ರಿಮೂವ್ ಮಾಡಿ ನಾವು ಫೇಸ್ ವಾಶ್ ಅನ್ನೋದನ್ನು ಮಾಡ್ಕೋಬೇಕು.
ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ಫೇಸ್ ಪ್ಯಾಕ್. ಸೊ ಇದು ಥರ್ಡ್ ಸ್ಟೆಪ್ಪು. ಇದಕ್ಕೆ ಅಲೋವೆರಾ ಜೆಲ್ ಬೇಕಾಗುತ್ತೆ. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋವಂಥದ್ದು ಪತಂಜಲಿ ಸೌಂದರ್ಯ ಅಲೋವೆರಾ ಜೆಲ್ಲು. ನೀವು ಯಾವುದೇ ಚೆನ್ನಾಗಿರೋದು ಯೂಸ್ ಮಾಡ್ಬೋದು. ಸೊ ಇದನ್ನು 1 teaspoonನಷ್ಟು ಅಲೋವೆರಾ ಜೆಲ್ಲನ್ನು ತೆಗೆದುಕೊತಾ ಇದ್ದೀನಿ. ನೆಕ್ಸ್ಟು 1 teaspoonನಷ್ಟು ನಾವು ರುಬ್ಬಿಟ್ಟಂತಹ ಪೊಟ್ಯಾಟೊ ಪೇಸ್ಟ್. ನೆಕ್ಸ್ಟ್ ಇಲ್ಲಿ 1 teaspoonನಷ್ಟು ಕಡಲೆ ಹಸಿಟ್ಟು. ಸೊ ಈ ಕಡಲೆ ಹಸಿಟ್ಟೆಲ್ಲ ಹಾಕ್ಕೊಂಡು ಈ 3 ingredients ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅಂದರೆ ನಾವು ಯಾವ ರೀತಿ ಪ್ಯಾಕ್ನ ಅಪ್ಲೈ ಮಾಡ್ತೀವಲ್ಲ ತುಂಬ ಲಿಕ್ವಿಡಾಗೂ ಇರಬಾರ್ದು. ಈಗ 1 ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನವನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನೀವು ಕಸ್ತೂರಿ ಅರಿಶಿನನ ಯೂಸ್ ಮಾಡೋದ್ರಿಂದ ನಿಮ್ಮ ಫೇಸಲ್ಲಿ ಗ್ಲೋ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಮತ್ತು ಈ ಟ್ಯಾನ್ ಆಗಿರೋದಾಗಿರ್ಬೋದು ಇಲ್ಲ ನಮಗೆ ಪಿಗ್ಮೆಂಟೇಷನ್ಸ್ಗೆಲ್ಲನೂ ಸಹ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಕಸ್ತೂರಿ ಅರಿಶಿನ ಆನ್ಲೈನಲ್ಲಿ ಈಸಿಯಾಗಿ ಅವೈಲಬಲ್ ಇದೆ, ನೀವು ತರಿಸ್ಕೋಬೋದು. ನಿಮ್ಮ ಹತ್ರ ಕಸ್ತೂರಿ ಅರಿಶಿನ ಇಲ್ಲ ಅಂದರೆ ನೀವು ನಾರ್ಮಲ್ ಅರಿಶಿನ ಸಹ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಏನಿಲ್ಲ. ಬಟ್ ಬ್ಯೂಟಿ ಪರ್ಪಸ್ಸಾಗಿ ಕಸ್ತೂರಿ ಅರಿಶಿನ ಬೆಸ್ಟ್. ಸೊ ಈಗ ಈ ತಯಾರಿಸಿರುವಂತಹ ಪ್ಯಾಕನ್ನು ನಿಮಗೆ ಎಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲ ನೀವು ಫೇಸ್ ಫುಲ್ಲು ನೀವು ಅಪ್ಲೈ ಮಾಡ್ತೀರಾ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಅಪ್ಲೈ ಮಾಡ್ಕೋಬಹುದು. ನಿಮಗೆ ಪಿಗ್ಮೆಂಟೇಷನ್ ಎಲ್ಲಿದೆಯೋ ಅಲ್ಲಿ ಸ್ವಲ್ಪ ಡಾರ್ಕಾಗೆ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದನ್ನು ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಇದನ್ನು 2-3 ನಿಮಿಷ ಇದೇ ರೀತಿ ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ಡ್ರೈ ಆಗಿದೆ, ನಿಮ್ಮ ಸ್ಕಿನ್ ತುಂಬ ಟೈಟ್ ಆಗಿದೆ ಅಂತ ಅಂದಮೇಲೆ ನೀವು ಫೇಸ್ ವಾಶ್ ಅನ್ನೋದನ್ನು ಮಾಡ್ಕೊಳ್ಳಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು ಅಂದರೆ ನೀವು ಫೇಸ್ ಪ್ಯಾಕ್ ಎಲ್ಲ ರಿಮೂವ್ ಮಾಡಿದ್ದಾದಮೇಲೆ ವಿಟಮಿನ್ ಸಿ ಸೀರಮ್ನ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ಅಪ್ಲೈ ಮಾಡ್ಕೊಂಡ್ಮೇಲೆ ನೀವು ಫೇಸ್ ವಾಶ್ ಏನು ಮಾಡೋದು ಬೇಕಾಗಿಲ್ಲ. ಸೊ ಈ ವಿಟಮಿನ್ ಸಿ ಸೀರಮ್ ಅಷ್ಟೇ ತುಂಬಾ ಇಂಪಾರ್ಟೆಂಟು ಪಿಗ್ಮೆಂಟೆಡ್ ಸ್ಕಿನ್ಗೆ. ನಮ್ಮ ಸ್ಕಿನ್ ಮೇಲಿರುವಂತಹ ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋದಕ್ಕೆ ಇದು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನೀವು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಈವ್ನಿಂಗು ಸಹ ಈ ವಿಟಮಿನ್ ಸಿ ಸೀರಮ್ನ ನೀವು ಅಪ್ಲೈ ಮಾಡ್ಕೊಂಡಿದ್ದೀರಾ ಅಂದರೆ ನಿಮ್ಮ ಸ್ಕಿನ್ ಟೋನು ಈವನ್ ಆಗುತ್ತೆ. ಎಲ್ಲೆಲ್ಲಿ ಡಾರ್ಕ್ ಸ್ಪಾಟ್ಸು, ಡಾರ್ಕ್ ಸ್ಕಿನ್ನು, ಟ್ಯಾನ್ ಆಗಿರುವಂತಹ ಸ್ಕಿನ್ನು ಎಲ್ಲನೂ ಅಷ್ಟೇ ರಿಮೂವ್ ಆಗುತ್ತೆ. ಸೊ ಇದನ್ನು ಕಂಪಲ್ಸರಿಯಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ಹಾಗಾದರೆ ನೋಡಿದ್ರಲ್ವಾ ಆ 3 ಸ್ಟೆಪ್ ಯಾವುದು ಅಂತ. ಸೊ ಈ 3 ಸ್ಟೆಪ್ಪನ್ನು ನೀವು ವಾರಕ್ಕೆ 2-3 ಸಲ ನೀವು ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಮತ್ತು ಇದನ್ನು ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ನೀವು ಕಂಪಲ್ಸರಿ ವಿಟಮಿನ್ ಸಿ ಸೀರಮ್ ಅನ್ನೋದನ್ನು ಸಹ ಫೇಸ್ಗೆ ಹಾಕ್ಕೊಂಡು ಹಾಗೆ ಬಿಟ್ಬಿಡಿ. ಸೊ ವಿಟಮಿನ್ ಸಿ ಸೀರಮ್ ಬಂದು ಮಾರ್ಕೆಟಲ್ಲಿ ಈಸಿಯಾಗಿ ಅವೈಲಬಲ್ ಇದೆ. ಸೊ ನೋಡಿ ಯಾವುದು ಹಾರ್ಷ್ ಕೆಮಿಕಲ್ಸ್ ಇಲ್ಲದೆ ಇರುವಂತಹ ವಿಟಮಿನ್ ಸಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೇನಾದರೂ ಮನೆಯಲ್ಲೇ ಯಾವ ರೀತಿ ವಿಟಮಿನ್ ಸಿ ಸೀರಮ್ ಮಾಡೋದು ಅಂತ ಬೇಕಿದ್ರೆ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಆಗ ಖಂಡಿತವಾಗ್ಲೂ ನಾವು ಸೀರಮ್ ಯಾವ ರೀತಿ ಮಾಡೋದು ಇಲ್ಲ ವಿಟಮಿನ್ ಸಿ ಆಯಿಲ್ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಸೊ ಈ ಪಿಗ್ಮೆಂಟೇಷನ್ನು ವಾಸಿ ಆಗೋದು ನೀವು ಖಂಡಿತವಾಗ್ಲೂ ಒಂದೇ ನೈಟಲ್ಲಿ ನಿಮಗೆ ವಾಸಿ ಆಗುತ್ತೆ ಅಂತ ಮಾತ್ರ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಪಿಗ್ಮೆಂಟೇಷನ್ ಅನ್ನೋದು ತುಂಬ ಟೈಮ್ ತಗೊಳುತ್ತೆ ಕ್ಲಿಯರ್ ಆಗುತ್ತೆ. ಏನೋ ಸ್ಕಿನ್ ಗ್ಲೋ ಅಂದರೆ ನಿಮಗೆ ಒಂದೇ ಸಲ ಗ್ಲೋ ಆಗೋ ಚಾನ್ಸಸ್ ಇರುತ್ತೆ. ಆದರೆ ಪಿಗ್ಮೆಂಟೇಷನ್ ಅನ್ನೋದು ನೀವು ಎಕ್ಸ್ಪೆಕ್ಟೇ ಮಾಡಬೇಡಿ, ಒಂದೇ ಯೂಸ್ಗೆ ನಿಮಗೆ ಕಡಿಮೆ ಆಗುತ್ತೆ ಅಂತ. ಇದು ಬಂದು 6 ತಿಂಗಳು 7 ತಿಂಗಳು ವರ್ಷನೂ ಸಹ ತಗೊಳುತ್ತೆ ಕ್ಲಿಯರ್ ಆಗೋದಕ್ಕೆ. ಸೊ ಹೋಪನ್ನು ಕಳ್ಕೋಬೇಡಿ. ನಿಮ್ಮ ಮುಂದೆ ಒಂದು ಬೆಸ್ಟ್ ರೆಮಿಡಿಯನ್ನು ನಾನು ತಂದು ತೋರಿಸಿದ್ದೀನಿ. ಸೊ ಸ್ಮೈಲ್ ಮಾಡಿ ಪ್ರತಿ ವಾರಕ್ಕೂ 3 ಟೈಮ್ಸ್ ನೀವು ಅಪ್ಲೈ ಮಾಡ್ಕೊಳ್ಳಿ. ಸೊ ರಿಸಲ್ಟು ನಿಮ್ಗೆ ಯಾವ ರೀತಿ ಚೇಂಜ್ ಆಗ್ತಾ ಇದೆ ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಲಾಸ್ಟಲ್ಲೂ ಸಹ ಹೇಳ್ತಾ ಇದ್ದೀನಿ, ಇನ್ ಕೇಸ್ ನಿಮಗೇನಾದರೂ ಹೋಮ್ ರೆಮಿಡೀಸ್ ಟ್ರೈ ಮಾಡಿ ನಿಮಗೆ ಪಿಗ್ಮೆಂಟೇಷನ್ ಕಡಿಮೆ ಆಗಿಲ್ಲ ಅಂದರೆ ಪ್ಲೀಸ್ ನೀವು ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಸೊ ನಿಮಗೆ ಡರ್ಮೀಸ್ ಲೇಯರಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ ಅಂತ ಅರ್ಥ. ಸೊ ನೀವು ಡಾಕ್ಟರ್ ಸಹಾಯದಿಂದನೇ ನೀವು ಅದನ್ನು ರಿಮೂವ್ ಮಾಡಿಸಬಹುದು. ಸೊ ಈ ಎಫೆಕ್ಟಿವ್ ಆಗಿ ವರ್ಕ್ ಆಗುವಂತಹ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ತಪ್ಪದೇ ಶೇರ್ ಮಾಡಿ. ಯಾಕೆ ಅಂದರೆ ತುಂಬ ಲೇಡೀಸ್ಗೆ ಈ ಪಿಗ್ಮೆಂಟೇಷನ್ ಅನ್ನೋದು ಒಂದು ದೊಡ್ಡ ಪ್ರಾಬ್ಲಮ್ ಆಗಿ ಕಾಣಿಸ್ಕೊತಾ ಇದೆ ಸ್ಕಿನ್ ಮೇಲೆ. ಅದಕ್ಕೋಸ್ಕರನೇ ತಪ್ಪದೇ ಎಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ಆಗ ನಾವು ಮಾಡುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಅನ್ನೋದು ನಿಮಗೆ ಮೊದಲೇ ತಲುಪುತ್ತೆ. ಸೊ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ ನಮಸ್ತೆ.